प्रधानमंत्री नरेंद्र मोदी मातार्तिदारे नोड़ोण से बढ़ेंगे जान भी जहान भी। इसमें एमएसएमई और इंफ्रास्ट्रक्चर पर विशेष रूप से जोर दिया गया है। इसी तरह ये बजट जिस तरह से हेल्थ केयर पर केंद्रित है वो भी अभूतपूर्व है। ये बजट देश के हर क्षेत्र में विकास यानी ऑलराउंड डेवलपमेंट की बात करता रहता है। खास तौर पर मुझे खुशी है कि इस बजट में दक्षिण के हमारे राज्य, पूर्वोत्तर के हमारे राज्य और उत्तर में लेह लद्दाख जैसे क्षेत्रों में विकास पर विशेष ध्यान दिया है। ये बजट भारत के कोस्टल स्टेट्स जैसे तमिलनाडु, केरल, पश्चिम बंगाल, इनको एक बिजनेस पावर हाउस बनाने की दिशा में एक बड़ा कदम उठाए। नॉर्थ ईस्ट के राज्य जैसे असम के अनएक्सप्लोर्ड पोटेंशियल को टैप करने में बजट बहुत बड़ी मदद करेगा। इस बजट में जिस तरह से रिसर्च एंड इनोवेशन इकोसिस्टम पर बल दिया गया है, जो प्रावधान किए गए हैं, उनसे हमारे युवाओं को ताकत मिलेगी। भारत उज्जवल भविष्य के लिए बहुत ठोस कदम रखेगा। साथियों, देश के सामान्य मानवी का, महिलाओं का जीवन आसान बनाने के लिए उनके स्वास्थ्य, स्वच्छता, पोषण, शुद्ध जल और अवसरों की समानता, इस पर इस बजट में विशेष बल दिया गया है। बजट में इंफ्रास्ट्रक्चर पर खर्च में अभूतपूर्व वृद्धि के साथ साथ कई व्यवस्थागत सुधार किए गए हैं, जिसका बहुत बड़ा फायदा देश में ग्रोथ और जॉब क्रिएशन, रोजगार के लिए बहुत लाभ होगा। देश में एग्रीकल्चर सेक्टर को मजबूती देने के लिए, किसानों की आय बढ़ाने के लिए इस पर बजट में बहुत जोर दिया गया है, कई प्रावधान किए गए हैं। एग्रीकल्चर सेक्टर में किसानों को और आसानी से और ज्यादा ऋण मिल सकेगा। देश की मंडियों को यानी एपीएमसी को और मजबूत करने के लिए, सशक्त करने के लिए एग्रीकल्चर इंफ्रास्ट्रक्चर फंड से मदद का प्रावधान किया गया है। ये सब निर्णय ये दिखाते हैं कि इस बजट के दिल में गांव है, हमारे किसान है। एमएसएमई सेक्टर को गति देने के लिए, रोजगार के अवसर बढ़ाने के लिए इस बार एमएसएमई सेक्टर का बजट भी पिछले साल की तुलना में 2 गुना से ज्यादा कर दिया गया है। साथियों, ये बजट आत्मनिर्भरता के उस रास्ते को लेकर आगे बढ़ा है जिसमें देश के हर नागरिक की प्रगति शामिल है। ये बजट इस दशक की शुरुआत की एक मजबूत नींव रखने वाला बजट है। सभी देशवासियों को आत्मनिर्भर भारत के इस महत्वपूर्ण बजट के लिए मैं बहुत बहुत शुभकामनाएं देता हूं। फिर से एक बार वित्त मंत्री जी और उनकी टीम को बहुत बहुत अभिनंदन करता हूं, धन्यवाद करता हूं। प्रधानमंत्री नरेंद्र मोदी अवरु बजेट मुगिद नंतर प्रतिक्रियेयन्नु कोट्टरु। इल्लि निर्मला सीतारामन अवर बजेट न विचारक्के संबंधपट्टंते बजेट मुगिद नंतर प्रधानमंत्री नरेंद्र मोदी अवरु प्रतिक्रियेयन्नु नीडिदरु। बजेट बग्गे प्रधानमंत्री नरेंद्र मोदी अवरु मातनाडिदंतद्दु एल्ल क्षेत्रगळिगू कूड उत्तेजनवन्न नीडुवंत निट्टिनल्लि ई ओंदु बजेट अन्नु मंडने माडलागिदे अंत ಪ್ರಧಾನಿ ಉತ್ತರವನ್ನು ನೀಡ್ತಾ ಇದ್ದರು। ಆತ್ಮನಿರ್ಭರ್ ಭಾರತಕ್ಕೆ ಆದ್ಯತೆಯನ್ನು ನೀಡಲಾಗಿದೆ, ಅಂದ್ರೆ ಸ್ವಾವಲಂಬಿ ಭಾರತಕ್ಕೆ ಆದ್ಯತೆಯನ್ನು ನೀಡಲಾಗಿದೆ ಅಂತ ಕೂಡ ಹೇಳ್ತಾ ಇದ್ದರು। ಸೇವತ್ತು ಬಹು ನಿರೀಕ್ಷಿತ
केंद्र बजेट मंडने आयतु निर्मला सीतारामन एरडु गंटेगळ काल बजेट अन्नु मंडिसिदरु अदाद मेले प्रधानमंत्री नरेंद्र मोदी कूड अदक्के प्रतिक्रियेयन्नु नीडिदारे आत्मनिर्भर बजेट कनिष्ठ बेंबल बेले रद्दु इल्ला रैल्वेगे दाखलेय 1.1 लक्ष कोटि रूपायन्नु नीडलागिदे ना बेंगलूरु मेट्रोगे 14,788 कोटि रूपायन्नु ಅನುದಾನವನ್ನು ನೀಡಲಾಗ್ತಾ ಇರುವಂತದ್ದು ಈ ಆತ್ಮನಿರ್ಭರ್ ಬಜೆಟ್ ನ ಪ್ರಮುಖ ಹೈಲೈಟ್ಸ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ ಬೆಂಗಳೂರು ಮೆಟ್ರೋಗೆ 14,788 ಕೋಟಿ ರೂಪಾಯಿನ ನೀಡಲಾಗಿದೆ ಆರೋಗ್ಯ ಕ್ಷೇತ್ರಕ್ಕೆ 64,180 ಕೋಟಿ ರೂಪಾಯಿ ಅನ್ನು ಮೀಸಲು ಇಡಲಾಗ್ತಾ ಇರುವಂತದ್ದು ಈ ಒಂದು ಬಜೆಟ್ ನಲ್ಲಿ ಕೊರೋನಾ ಲಸಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇತ್ತು ಕೊರೋನಾ ಲಸಿಕೆಗೆ 35,000 ಕೋಟಿಯನ್ನ ನೀಡಲಾಗ್ತಾ ಇದೆ 20 ವರ್ಷಕ್ಕೂ ಹಳೆಯ ವಾಹನಗಳನ್ನು ಗುಜರಿಗೆ ಸೇರಿಸಲಾಗುತ್ತೆ ಅಂದ್ರೆ ಸ್ಕ್ರಾಪ್ ಮಾಡಲಾಗುತ್ತೆ 20 ವರ್ಷಕ್ಕೂ ಹಳೆಯದಾದಂತ ವಾಹನಗಳನ್ನು ಸ್ಕ್ರಾಪ್ ಮಾಡಲಾಗುತ್ತೆ ದೇಶದಾದ್ಯಂತ 11,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಲಾಗಿರುವಂತದ್ದು ಅದರಲ್ಲೂ ಪ್ರಮುಖವಾಗಿ ಈ ಬಾರಿ ಅದರಲ್ಲಿ ಬಂಪರ್ ಗೆಟ್ಟಿಸಿಕೊಂಡಿರುವಂತದ್ದು ಅಂದ್ರೆ ಮುಂದಿನ ರಾಜ್ಯಗಳು ಎಲೆಕ್ಷನ್ ಎದುರಿಸ್ತಾ ಇರುವಂತ ರಾಜ್ಯಗಳಿಗೆ ಬಂಪರ್ ಇಲ್ಲಿ ಸಿಕ್ಕಿರುವಂತದ್ದು ಅಸ್ಸಾಂ ತಮಿಳುನಾಡು ಕೇರಳ ಪಶ್ಚಿಮ ಬಂಗಾಳಕ್ಕೆ ಆದ್ಯತೆಯನ್ನು ನೀಡಲಾಗಿದೆ ಏಕೆಂದರೆ ಅಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಇರುವಂತ ಹಿನ್ನೆಲೆ ಕೂಡ ಇದ್ರೂ ಇರಬಹುದು ನಾವು 1,000 ಹೊಸ ಗ್ಯಾಸ್ ಏಜೆನ್ಸಿಗಳಿಗೆ ಲೈಸೆನ್ಸ್ ಅನ್ನು ನೀಡಲಾಗಿದೆ ಭಾರತೀಯ ರೈಲ್ವೆಗೆ 1.10 ಲಕ್ಷ ಕೋಟಿ ರೂಪಾಯಿಯನ್ನು ನೀಡಲಾಗಿದೆ ಇನ್ನ ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಯೋಜನೆಯನ್ನು ಕೂಡ ಜಾರಿ ಮಾಡಲಿಕ್ಕೆ ಮುಂದಾಗಲಾಗಿರುವಂತದ್ದು ಗೋಧಿ ಬೆಳೆಗಾರರಿಗೆ 75,000 ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿದೆ ಭತ್ತದ ಬೆಳೆಗಾರರಿಗೆ 1.72 ಲಕ್ಷ ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿರುವಂತದ್ದು ಇದು ಬಜೆಟ್ನ ಪ್ರಮುಖ ಹೈಲೈಟ್ಸ್ ಗಳು ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಏನೇನಿತ್ತು ಆ ನಿರೀಕ್ಷೆಗೆ ತಕ್ಕ ಅಂದ್ರೆ ಪ್ರತಿಫಲ ಸಿಗದೇ ಇದ್ದರೂ ಕೂಡ ಎಲ್ಲರನ್ನೂ ಕೂಡ ಸಮಾಧಾನಪಡಿಸುವಂತ ಕೆಲಸವನ್ನ ಮಾಡುವಂತ ಯತ್ನ ಆಗಿದೆ ಅಂತ ಬಿಜೆಪಿ ನಾಯಕರು ಸಮರ್ಥನೆಯನ್ನು ಮಾಡ್ಕೊಳ್ತಿದ್ದಾರೆ ಇನ್ನ ಯಾವ ಬೆಲೆ ಏರಿಕೆ ಆಯಿತು ಯಾವ ವಸ್ತುಗಳ ಬೆಲೆ ಏರಿಕೆ ಆಯಿತು ಯಾವ ವಸ್ತುಗಳ ಬೆಲೆ ಇಳಿಕೆ ಆಯಿತು ಅಂತ ನೋಡೋದಾದ್ರೆ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಇಳಿಕೆ ಆಗಿದೆ ಇಲ್ಲಿ 5,000 ವರೆಗೂ ರೀಚ್ ಆಗಿತ್ತು ಪ್ರತಿ ಗ್ರಾಂಗೆ ಚಿನ್ನದ ಬೆಲೆ ಅದರ ಬೆಲೆ ಇಳಿಕೆ ಆಗುತ್ತಂತೆ ಮುಂದಿನ ದಿನಗಳಲ್ಲಿ ಎಷ್ಟು ಮಟ್ಟಿಗೆ ಇಳಿಕೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು ನಾ ಪೆಟ್ರೋಲ್ ಗೆ 2.5 ರೂಪಾಯಿ ಕೃಷಿ ಸೆಸ್ ಅನ್ನ ವಿಧಿಸಲಾಗ್ತಾ ಇದೆ ಡೀಸೆಲ್ ಗೆ 4 ರೂಪಾಯಿ ಕೃಷಿ ಸೆಸ್ ಅನ್ನ ವಿಧಿಸಲಾಗ್ತಾ ಇರುವಂತದ್ದು ಎಲೆಕ್ಟ್ರಾನಿಕ್ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗ್ತಾ ಇದೆ ಮೊಬೈಲ್ ಚಾರ್ಜರ್ ಫ್ರಿಡ್ಜ್ ಎಲೆಕ್ಟ್ರಾನಿಕ್ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ ಪ್ಲಾಸ್ಟಿಕ್ ಉತ್ಪನ್ನಗಳ ಸುಂಕವನ್ನು ಕೂಡ ಏರಿಕೆ ಮಾಡಲಾಗಿದೆ ಚರ್ಮ ಉತ್ಪನ್ನಗಳ ಮೇಲಿನ ಸುಂಕವನ್ನು ಕೂಡ ಏರಿಕೆ ಮಾಡಲಾಗಿರುವಂತದ್ದು ವಿದೇಶಿ ವಾಹನಗಳ ಬಿಡಿ ಭಾಗವನ್ನ ಏರಿಕೆ ಮಾಡಲಾಗ್ತಾ ಇದೆ ಹತ್ತಿ ಮೇಲೆ ಆಮದು ಸುಂಕವನ್ನ ವಿಧಿಸಲಾಗಿದೆ ವಿದೇಶಿ ಮದ್ಯಕ್ಕೆ 100% ಕೃಷಿ ಸೆಸ್ ಅನ್ನು ವಿಧಿಸಲಾಗ್ತಾ ಇದೆ ವಿದೇಶಿ ಮದ್ಯಕ್ಕೆ ಇದು 100% ಕೃಷಿ ಸೆಸ್ ಅನ್ನು ವಿಧಿಸಲಾಗ್ತಾ ಇರುವಂತದ್ದು ಚಿನ್ನ ಬೆಳ್ಳಿ ಅದರ ಬೆಲೆ ಇಳಿಕೆ ಆಗುತ್ತಂತೆ ಎಷ್ಟು ಇಳಿಕೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು ಬಟ್ ಪೆಟ್ರೋಲ್ ಮತ್ತೆ ಡೀಸೆಲ್ ರೇಟ್ ಗೂ ಕೂಡ ಕೃಷಿ ಸೆಸ್ ಅನ್ನು ವಿಧಿಸಲಾಗಿರುವಂತದ್ದು ಪೆಟ್ರೋಲ್ ಗೆ 2 ರೂಪಾಯಿ ಡೀಸೆಲ್ ಗೆ 4 ರೂಪಾಯಿ ಕೃಷಿ ಸೆಸ್ ಅನ್ನು ವಿಧಿಸಲಾಗಿರುವಂತ ಹಿನ್ನೆಲೆಯಲ್ಲಿ ಇದರಿಂದ ಅಂದ್ರೆ ಇದೊಂದರ ಚೈನ್ ಲಿಂಕ್ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಕೂಡ ಆಗಲಿದೆ ಮುಂದಿನ ದಿನಗಳಲ್ಲಿ ಯಾಕೆಂದ್ರೆ ಇದರ ರೇಟ್ ಜಾಸ್ತಿ ಆದಾಗ ಅಗತ್ಯ ವಸ್ತುಗಳ ರೇಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಯಾಕೆಂದ್ರೆ ಸರಕಿನ ವೆಚ್ಚ ಜಾಸ್ತಿ ಆಗುವಂತ ಹಿನ್ನೆಲೆಯಲ್ಲಿ ಅದರ ರೇಟ್ ನೆಕ್ಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಒಂದರ ಮೇಲೆ ಒಂದರಂತೆ ಹೊರತವನ್ನ ಕೊಡ್ತಾ ಹೋಗುತ್ತೆ ಬಸ್ ಟಿಕೆಟ್ ರೇಟ್ ಜಾಸ್ತಿ ಆದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ ಮುಂದಿನ ದಿನಗಳಲ್ಲಿ ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಈ ಲೆವೆಲ್ ಗೆ ಜಾಸ್ತಿ ಆಗ್ತಾ ಹೋದ್ರೆ ಯಾಕೆಂದ್ರೆ ನಿರೀಕ್ಷೆ ಇತ್ತು ಎಲ್ಲೋ ಒಂದ ಕಡೆ ಈಗ ಗಗನಮುಖಿಯಾಗಿ ಏರಿಕೆ ಆಗ್ತಾ ಇರುವಂತ ಪೆಟ್ರೋಲ್ ಡೀಸೆಲ್ ರೇಟ್ ಗೆ ಕಡಿವಾಣ ಹಾಕಬಹುದಾದಂತ ಸಾಧ್ಯತೆ ಇದೆಯಾ ಅಂತ ಬಟ್ ಅದು ಯಾವುದು ಕೂಡ ಆಗಲಿಲ್ಲ ನಾ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಅನ್ನು ಸ್ವಾಭಾವಿಕವಾಗಿ ಬಿಜೆಪಿ ಅವರು ಸ್ವಾಗತವನ್ನ ಮಾಡಿದ್ರೆ ಕಾಂಗ್ರೆಸ್ ಅವರು ಟೀಕೆಯನ್ನ ಮಾಡಿದ್ದಾರೆ ಯಾರು ಏನು ಹೇಳಿದ್ದಾರೆ ನೋಡೋಣ ಯೂನಿಯನ್ ಬಜೆಟ್ ಫಾರ್ 2021-22 ಪ್ರೆಸೆಂಟೆಡ್ ಟುಡೇ ಇನ್ ದಿ ಪಾರ್ಲಿಮೆಂಟ್ ಬೈ ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಹ್ಯಾಸ್ ಕಮ್ ಆಸ್ ಎ ಕ್ಯಾಟಲಿಸ್ಟ್ then can revive the
sluggish economy. I strongly believe the budget will act as a speedy booster to the economy, which has badly hit due to COVID-19 pandemic. It is impossible to expect a better budget amidst the pandemic. Despite that, this is the pro-poor and pro-middle-class budget. Union Finance Minister has announced necessary strategies for economic revival. As Union Budget for two. ಒಂದು ಕಡೆ ದೇಶಕ್ಕೆ ಬರ್ತಕ್ಕಂಥ ಆಮದು ಇಂಪೋರ್ಟ್ ಡ್ಯೂಟಿ ರಿವೈಸ್ ಮಾಡಿದ್ದಾರೆ. ಕಡಿಮೆ ಮಾಡಿದ್ದಾರೆ. ಆನ್ ದಿ ಅದರ್ ಹ್ಯಾಂಡ್ ಕೃಷಿ ಸೆಷನ್ನ ಎಲ್ಲರ ಮೇಲೆ ಭಾರಿ ಭಾರಿ ಹಾಕಿದ್ದಾರೆ. ಇದು ಹಾಕಿರೋದಕ್ಕೆ ಕೃಷಿ ಉತ್ತೇಜನ ಮಾಡಲಿಕ್ಕೋಸ್ಕರವಾಗಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಗೊಬ್ಬರದ ಮೇಲೆ ಕೃಷಿ ಸೆಸ್ ಹಾಕ್ತಾರೆ, ರಸಗೊಬ್ಬರದ ಮೇಲೆ. ಆಪಲ್ ಮೇಲೆ ಕೃಷಿ ಸೆಸ್ ಹಾಕ್ತಾರೆ, ಯಂತ್ರೋಪಕರಣಗಳ ಮೇಲೆ ಕೃಷಿ ಸೆಸ್ ಹಾಕ್ತಾರೆ. ಓಕೆ, ಲಿಕ್ವರ್ ಮೇಲೆ ಹಾಕೊಳ್ಳೋದು ಓಕೆ, ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಇವು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಮೇಲೆ ನೀವು ಒಂದು ಕಡೆ ಕೃಷಿ ಸೆಸ್ ಹಾಕಿ, ಇನ್ನೊಂದು ಕಡೆ ಅವುಗಳ ಮೇಲಿದ್ದಂಥ ಕಸ್ಟಮ್ ಡ್ಯೂಟಿನೆಲ್ಲ ಕಡಿಮೆ ಮಾಡಿ ಇಂಪೋರ್ಟ್ ಮೇಲೆ. ಇದು ಯಾವುದು ಎಕಾನಮಿ ನಂಗೆ ಅರ್ಥ ಆಗೋದಿಲ್ಲ. ಅದ್ರ ಬದಲು ರೈತರಿಗೆ ಫ್ರೀಯಾಗಿ ಸಾಲ ಕೊಡ್ಬೋದಾಗಿತ್ತು. ಅದೇನು ನೀವು ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ, 1.5 ಲಕ್ಷ ಕೋಟಿ ಅಷ್ಟೇ ಹೆಚ್ಚು ಮಾಡಿರೋದು. 15 ಲಕ್ಷ ಕೋಟಿದ್ರು ಹೋದ ಸರಿ 15 ಲಕ್ಷ ಕೋಟಿ, ಈ ಸರಿ 16.5 ಲಕ್ಷ ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಫ್ರೀಯಾಗಿ, ಫ್ರೀ ಆಫ್ ಇಂಟ್ರೆಸ್ಟ್ ಕೊಡ್ಬೋದಾಗಿತ್ತು. ಮತ್ತು ರೈತರ ಮೇಲೆ ಸಾಲ ಇದೆಯಲ್ಲ, ಆ ಸಾಲ ಮನ್ನಾ ಮಾಡಲಿಕ್ಕೆ ಕ್ರಮ ತಗೋಬೋದಾಗಿತ್ತು. ಮನಮೋಹನ್ ಸಿಂಗ್ರವರು ಸಾಲ ಮನ್ನಾ ಮಾಡೋದ್ ಬಿಟ್ಟರೆ 72,000 ಕೋಟಿ, ಇವ್ರು ಬಂದಮೇಲೆ ಒಂದು ಪೈಸೆ ಮನ್ನಾ ಮಾಡಿಲ್ಲ. ರೈತರು ನಿರೀಕ್ಷೆ ಮಾಡ್ತಿದ್ರು ಸಾಲ ಮನ್ನಾ ಮಾಡ್ಬೋದು ನಮಗೆ ಅಂತ. ಭಾಳ ದಿನದಿಂದ ಡಿಮ್ಯಾಂಡು ಇದೆ ಅವ್ರದ್ದು. 1 ರೂಪಾಯಿ ಸಾಲ ಮನ್ನಾ ಮಾಡಿಲ್ಲ. ಆಮೇಲೆ ಈ ಕೃಷಿ ಸೆಸ್ ಅಂತ ವಸೂಲು ಮಾಡಿದ ಮೇಲೆ ರೈತರ ಕಲ್ಯಾಣಕ್ಕೆ ಹೊಸ ಕಾರ್ಯಕ್ರಮಗಳು ಘೋಷಣೆ ಮಾಡಬೇಕಲ್ಲ, ಹೊಸ ಯೋಜನೆಗಳು ಘೋಷಣೆ ಮಾಡಬೇಕಲ್ಲ. ಅವ್ಯಾವೂ ಮಾಡಿಲ್ಲ, ಹೊಸ ಕಾರ್ಯಕ್ರಮಗಳು ಯಾರು ಕಾಣಿಸ್ತಾ ಇಲ್ಲ. ಬೆಲೆ ಬಿದ್ದೋದಾಗ ಸರ್ಕಾರ ಮಧ್ಯಪ್ರವೇಶ ಮಾಡಿ ಫ್ಲೋರ್ ಪ್ರೈಸ್ ನಿಗದಿ ಮಾಡಿ ಅದನ್ನು ಸ್ಟೆಬಿಲೈಸ್ ಮಾಡಲಿಕ್ಕೆ ಯಾವ ಪ್ರಯತ್ನವೂ ಮಾಡಿಲ್ಲ. ಕೃಷಿ ಪದಾರ್ಥಗಳ ಬೆಲೆಗಳು ಸ್ಟೆಬಿಲೈಸ್ ಆಗಿರಲಿಕ್ಕೆ, ಸ್ಟೆಬಿಲೈಸ್ ಮಾಡಲಿಕ್ಕೆ ಮತ್ತು ನ್ಯಾಯಯುತವಾದಂಥ ಬೆಲೆ ಸಿಗಲಿಕ್ಕೆ ಏನು ಕ್ರಮ ತೆಗೆ. ಗಿವ್ ದ ನೆಸೆಸರಿ ಡಿಮಾಂಡ್ ಪುಶ್ ಇಫ್ ವಿ ಚೂಸ್ ಟು ಸ್ಪೆಂಡ್ ಬಿಗ್ ಆನ್ ಇನ್ಫ್ರಾಸ್ಟ್ರಕ್ಚರ್. That is why, if there are two important features of this budget, it is that we chose to spend big on infrastructure
which spans across roads, bridges, ports, power generation, and so on. And also to, as a second feature, attend to the need of the health sector. And even there, capacities for better health management had to be brought in the light of what we have gone through in the last year. And therefore, capacity building in health has taken a very big place in the budget. I've just given a probably just a feeler on what capacities we are talking about, whether it is establishing of labs, whether it is establishing of National Institute of Virology, or whether it is looking at the blocks where you need critical care centers, or whether you're looking at testing labs. Let's just remind ourselves that when the lockdown happened, we had probably just a few, two, if I'm right, two or three testing labs in this country. During the lockdown, that number was increased to a couple of hundred. Now, therefore, one of the things that we've aimed here is testing labs, Institute of Virology, aspirational districts having better health care. So, infrastructure spend for health has gone down to the level of planning for the block level requirements, aspirational district level requirements, state level requirements, and national institute level requirements. So, two features when I said are one in general spending on infrastructure, for which there is a 37% increase in the budget. 5,45,000 crores is what we are giving for this year. And health, it was also something which received something like 94,000 crores in B of this year, has gone to 223,00,000 crores. So you find big numbers in health, big numbers in infrastructure. But this doesn't really mean that we've ignored agriculture, where there too we have placed emphasis. I've increased, as I read it out in the budget, the allocation for NABARD for, you know, being able to send more credit through to the farmers. Agricultural infrastructure development CESS is something which we are bringing in without on any one single item wherein we are putting the CESS, the end consumer paying more than what he's paying today. It is just a restructuring we've done, for instance, of the basic customs duty, where it was, let us say, 12%, we brought it down to 7% and added possibly only 3% on the infrastructure development CESS. End of the day, the consumer has ended up paying that much only or less. In no category has he ended up paying more after the agricultural infrastructure development CESS. That we have done only because we wanted to be sure that in order to improve agricultural infrastructure, we have a dedicated amount coming out of the budget, rather than that going into the consolidated fund. It might still go, but we know what has got to be used for agricultural infrastructure. So, ಅತ್ಯದ್ಭುತ ಕಾರ್ಯಕ್ರಮ ಬೈಜೂಸ್ ಯಂಗ್ ಜೀನಿಯಸ್ ಪ್ರತಿ ಶನಿವಾರ ರಾತ್ರಿ ಪ್ರಸಾರ ಆಗುವಂತ ಈ ಕಾರ್ಯಕ್ರಮದ ಹೈಲೈಟ್ಸ್ ನಿಮಗಾಗಿ. ನಮಸ್ಕಾರ. ಇವತ್ತು ನಿಮ್ ಜೊತೆಗಿದ್ದಾರೆ ದ ಡ್ರಮ್ಮಿಂಗ್ ಸೆನ್ಸೇಷನ್ ಫ್ರಮ್ ಚೆನ್ನೈ, 14 ವರ್ಷದ ಸ್ಟೀವನ್ ಸ್ಯಾಮ್ಯುಯಲ್. 11ನೇ ವಯಸ್ಸಿನಲ್ಲೇ ಇವರು ಲಂಡನ್ನ ಪ್ರಸಿದ್ಧ ಟ್ರಿನಿಟಿ ಕಾಲೇಜ್ನಲ್ಲಿ ಎ ಗ್ರೇಡ್ ಪಡೆದು ಡ್ರಮ್ಮಿಂಗ್ ಮ್ಯೂಸಿಕ್ ಅನ್ನ ಪಾಸ್ ಮಾಡಿ ಅವರು ಜಗತ್ತಿನಲ್ಲಿಯೇ ಅತಿ ಎಳೆಯ ಅಂದ್ರೆ ಕಡಿಮೆ ಪ್ರಾಯದ ಮ್ಯೂಸಿಷಿಯನ್ ಆದರು ಇವರು. Hi, I'm Steven Samuel. ನಾನು ಮ್ಯೂಸಿಷಿಯನ್. ನಾನು ಅನೇಕ ಪರ್ಕಸಿವ್ ಇನ್ಸ್ಟ್ರೂಮೆಂಟ್ಸ್ ಬಾರಿಸೀನಿ, ಅವು ಕಹೋನ್, ದರ್ಬೋಕಾ, ಮೃದಂಗಂ, ತಬಲಾ. ಆದ್ರೆ ನಾನು ಡ್ರಮ್ಸ್ ನಲ್ಲಿ ಎಕ್ಸ್ಪರ್ಟ್ ಆಗಿದ್ದೀನಿ. ಗ್ರಾಮಿ ಅವಾರ್ಡ್ ಅನ್ನು ಪಡೆಯುವ ಕನಸು ಅಂಡ್ ಮೇಕ್ ಇಂಡಿಯಾ ಪ್ರೌಡ್. It's an honor and pleasure to be here. Nodi. Wow. Pleasure. Kutkoli, please. So, Steven, I mean, you know, obviously, yakandre naan ninna work anna follow maartidini.
ನೀನ್ ಡ್ರಮ್ಸ್ ಹೇಗೆ ಚೂಸ್ ಮಾಡ್ದೆ ಆಸ್ ಅ ಪ್ರೈಮರಿ ಇನ್ಸ್ಟ್ರೂಮೆಂಟ್? ನೀನು ಇವೆಲ್ಲ ಇನ್ಸ್ಟ್ರೂಮೆಂಟ್ಸ್ ನಲ್ಲಿ ಡ್ರಮ್ಸ್ ಹೇಗೆ ಚೂಸ್ ಮಾಡ್ದೆ? ಯಾ, ನನಗೆ ರಿದಮ್ ತುಂಬಾ ಇಷ್ಟ, ಸೊ ಎವ್ರಿ ಹಾರ್ಟ್ ಬೀಟ್ ಇಸ್ ಎ ರಿದಮ್. ಯಾ, ಪಂಚ್ ಲೈನ್ ಚೆನ್ನಾಗಿ ಬಾರಿಸ್ತಾರೆ. ಎವ್ರಿ ಹಾರ್ಟ್ ಬೀಟ್ ಇಸ್ ರಿದಮ್, ಸ್ವಲ್ಪ ಹರಟೆ ಆಗ್ಲಿಂತ ಸಂಗೀತಮಯವಾಗಿ ಸ್ವರ ಇವರ ಕೈ ಚಳಕ. ಹಾ, ವಿಲ್ ಫಿಗರ್ ಸಮಥಿಂಗ್ ಔಟ್. ನೋಡು, ನಾನು ಹೀಗೆ ಒಂದು ಸಿಂಪಲ್ ಬೀಟ್ ಅನ್ನು ಮಾಡಿದ್ರೆ ಯಾ ಬೇಬಿ ತುಂಬಾ ಮಜಾ ಬಂತು ನಿಮ್ ಜೊತೆ ಮಾತನಾಡಿ, ನಿಮ್ ಮಾತ್ ಕೇಳಿ. ಆದ್ರೆ ಈಗ ಸಮಯ ಬಂದಿದೆ ಸ್ಟೀವನ್ ಸ್ಯಾಮ್ಯುಲ್ ನ ಡ್ರಮ್ಸ್ ನ ಅದ್ಭುತ ಪ್ರದರ್ಶನ ನೋಡೋದಕ್ಕೆ. ಯಾ, ಕ್ಯಾನ್ ವೇಟ್. ಬನ್ನಿ ಸಿಗೋಣ ಬಂಗಾಳದ ಅಲಿಪುರ್ ದ್ವಾರದಿಂದ 10 ವರ್ಷದ ಅನುಭ್ರತ ಸರ್ಕಾರರನ್ನ. ನನ್ನ ಹೆಸರು ಅನುಭ್ರತ ಸರ್ಕಾರ್, ನಾನು 5th grade ನಲ್ಲಿ ಓದ್ತಿದ್ದೀನಿ. ಐ ಆಮ್ ಫ್ರಮ್ ವೆಸ್ಟ್ ಬೆಂಗಾಲ್ ಅಲಿಪುರ್ ದ್ವಾರ್ ಅಂಡ್ ಐ ಆಮ್ ಅ ಸೆಲ್ಫ್ ಟಾಟ್ ಕೋಡರ್. ನನ್ನ ಕನಸೆಂದ್ರೆ ಒಂದ್ ದಿವಸ ನಾನೊಬ್ಬ ಪ್ರೊಫೆಷನಲ್ ಕೋಡರ್ ಆಗ್ಬೇಕು ಮತ್ತು ಬಹಳಷ್ಟು ಫ್ರೆಂಡ್ಲಿ ಆಪ್ ತಯಾರು ಮಾಡ್ಬೇಕು. ಯಾಕೆಂದ್ರೆ ನನ್ಗೆ ಗೊತ್ತು, ಎವ್ರಿಥಿಂಗ್ ಇನ್ ದ ವರ್ಲ್ಡ್ ಇಸ್ ಕೋಡೆಡ್ ಅಂಡ್ ಕ್ಯಾನ್ ಬಿ ಡಿಸೈನ್ಡ್ ಆಸ್ ಪರ್ ಇಟ್ಸ್ ರಿಕ್ವೈರ್ಮೆಂಟ್ಸ್. ಬನ್ನಿ ಕೂತ್ಕೊಳ್ಳಿ. ವೆಲ್ಕಮ್ ಟು ಬೈಜುಸ್ ಯಂಗ್ ಜೀನಿಯಸ್. 9 apps ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಆಲ್ರೆಡಿ ಅಪ್ರೂವ್ ಆಗಿದೆ. ಇನ್ನೊಂದು ಬರೋದಿದ್ಯಾ? ಹಾಗಿದ್ರೆ 10 on 10 ಆಯ್ತು ಅನ್ನಿ. ಈಗ ನೀವು ನಮ್ಮ ವೀಕ್ಷಕರಿಗೆ ನೀವು ತಯಾರಿಸಿದ ಹಾಗೂ ತೋರಿಸಲಿರುವ ಒಂದು ಆಪ್ ಬಗ್ಗೆ ತಿಳಿಸಿ. ಸರ್, ಪೊಲೀಸ್ ಅಲರ್ಟ್ ಇಲ್ಲಿ 3 seconds ನಲ್ಲಿ ಸ್ಕ್ರೀನ್ ಮೇಲೆ ನ್ಯಾವಿಗೇಟ್ ಆಗುತ್ತೆ. ಸೊ ಟಿಪ್ಸ್ ಕೊಡ್ತೀನಿ, ಕೀಪ್ ದ ಲೊಕೇಶನ್ ಆನ್ ಫಾರ್ ಬೆಟರ್ ಸೆನ್ಸಿಂಗ್ ಅಂಡ್ ಆಟೋಮ್ಯಾಟಿಕ್ ಮೆಸೇಜ್. ನೀವು ಪೊಲೀಸ್ ನ ಇಲ್ಲಿಂದ ಕರಿಬಹುದು, ಇಲ್ಲಿದೆ ಪ್ಯಾನಿಕ್ ಬಟನ್ ಅಲಾರ್ಮ್ ಆನ್ ಅಂಡ್ ಆಫ್. ಸೊ ನೀವು ಇಲ್ಲಿಂದ ಪೊಲೀಸ್ ನನ್ನ ಕರಿಬಹುದು. ನೀವು ಇಲ್ಲಿ ಎಂಟಿ ಬಾಕ್ಸ್ ನ ಫಿಲ್ ಮಾಡಬೇಕು ಅಂಡ್ ಒನ್ ಮೋರ್ ಫೀಚರ್, ದಟ್ ಇಸ್ ಆಟೋಮ್ಯಾಟಿಕ್ ಮೆಸೇಜ್ ಟು ಪೊಲೀಸ್. ನೀವು ಈ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಬಾಕ್ಸ್ ಫಿಲ್ ಮಾಡಬೇಕಾಗಿಲ್ಲ, ಅದು ಆಟೋಮ್ಯಾಟಿಕ್ಲಿ ಸೆನ್ಸ್ ಯೋರ್ ಲೊಕೇಶನ್ ಅಂಡ್ ಇಟ್ ವಿಲ್ ಸೆಂಡ್ ಟು ಪೊಲೀಸ್.